ನೀವು ನೋಡ್ತಾ ಇದ್ದೀರಿ ಎ ನೈನ್ ನ್ಯೂಸ್. ನಾನು ಅಮೀನ್ ಸೇಖ್. ಭೀಮಾ ತೀರದ ದರೋಡೆ ಪ್ರಕರಣ ಭೇದಿಸಲು ಎರಡು ತಂಡ ರಚನೆ ಮಾಡಲಾಗಿದೆ ಎಂದು ಎಸ್ಪಿ ಎಚ್ಡಿ ಆನಂದ್ಕುಮಾರ್ ಮಾಹಿತಿ ನೀಡಿದರು. ವಿಜಯಪುರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿನ್ನೆ ಹಾಡೋಗಲೇ ನಡೆದ 18 ಲಕ್ಷ ಹಣವನ್ನು ದುಷ್ಕರ್ಮಿಗಳು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇನ್ನು ಸಿದ್ದರಾಮ್ ಕಾಪ್ಸೆ ಗಮನ ಬೇರೆಡೆಗೆ ಸೆಳೆದು ಹಣ ದೋಚಿದ್ದಾರೆ. ಅಲ್ಲದೆ ಆಂಧ್ರಪ್ರದೇಶ ತಮಿಳುನಾಡಿನಲ್ಲಿ ಈ ತರಹದ ಸ್ಟೈಲ್ನಲ್ಲಿ ಹಣ ದೋಚುವುದು ಕಂಡುಬಂದಿದೆ. ಅದಕ್ಕಾಗಿ ನಮ್ಮ ತಂಡ ಈಗಾಗಲೇ ಸಿಸಿಟಿವಿ ಮೊಬೈಲ್ ಫೋನ್ ಟ್ರ್ಯಾಪ್ ಮೂಲಕ ಮಾಹಿತಿ ಕಲೆ ಹಾಕುತ್ತಿದ್ದಾರೆ ಎಂದರು. ದಿನಾಂಕ 17/8/2022 ಅಂದರೆ ನಿನ್ನೆಯ ದಿನ, ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗಮನವನ್ನು ಬೇರೆಗಡೆಗೆ ಸೆಳೆದು ಹಣವನ್ನು ಅಪಹರಿಸಿರುವಂತಹ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಅಮೋಘಸಿದ್ಧ ಮಲ್ಲಪ್ಪ ಕೋಳಿ ಎನ್ನುವಂತಹ 55 ವರ್ಷದ ವ್ಯಕ್ತಿ, ಅವನು ಸಿದ್ದರಾಮ ತಂದೆ ಶಿವಣ್ಣ ಕಾಪ್ಸೆ ಅನ್ನುವಂತಹ ಒಬ್ಬರು ವ್ಯಾಪಾರಸ್ಥರ ಬಳಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಈ ವ್ಯಕ್ತಿ ಕಳೆದ 20 ವರ್ಷದಿಂದ ಅವರ ಬಳಿ ಕೆಲಸ ನಿರ್ವಹಿಸ್ತಾ ಇದ್ದಾನೆ ಡ್ರೈವರ್ ಆಗಿ. ಇವನ ಮೇಲೆ ಅವರಿಗೆ ಸಂಪೂರ್ಣವಾದ ನಂಬಿಕೆ ಇತ್ತು. ಅವರು ಒಂದು ಹಣವನ್ನು 18 ಲಕ್ಷ ಹಣವನ್ನು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಚಡಚಣ ಶಾಖೆಯಿಂದ ಡ್ರಾ ಮಾಡೋದಕ್ಕೆ ಅವನನ್ನು ಕಳಿಸಿದರು. ಆ ವ್ಯಕ್ತಿ ಹಣವನ್ನು ಡ್ರಾ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ಬಂದು ತನ್ನ I-20 ಕಾರ್ನಲ್ಲಿ ಇರಿಸಿ ಕಾರನ್ನು ಇನ್ನೇನು ಚಾಲನೆ ಮಾಡಬೇಕು ಅನ್ನುವಂತಹ ವೇಳೆಯಲ್ಲಿ ಯಾರೋ ಒಬ್ಬ ಅಪರಿಚಿತ ಯುವಕ ಮುಂದೆ ಬಂದು ನಿಮ್ಮ ಕಾರ್ನಲ್ಲಿ ಏನೋ ಇಂಜಿನ್ನಿಂದ ಆಯಿಲ್ ಲೀಕ್ ಆಗ್ತಾ ಇದೆ ಅಂತ ಹೇಳಿದಂಥ ವೇಳೆಯಲ್ಲಿ ಈ ವ್ಯಕ್ತಿ ತನ್ನ ಬಳಿ ಇದ್ದ ಹಣವನ್ನು ಸೇಫ್ ಮಾಡದೆ ನೇರವಾಗಿ ಕಾರನ್ನು ಆಯಿಲ್ ಲೀಕೇಜನ್ನು ನೋಡೋದಕ್ಕೆ ತಕ್ಷಣ ಅಲ್ಲಿಗೆ ತೆರಳದಂಥ ವೇಳೆಯಲ್ಲಿ ಅವನು ಬಾನೆಟ್ನ ಓಪನ್ ಮಾಡಿದಂಥ ಸಮಯದಲ್ಲಿ ಅವನನ್ನು ಗಮನವನ್ನು ಬೇರೆಡೆ ಸೆಳೆದು ಆ ಹಣವನ್ನು ತೆಗೆದುಕೊಂಡು ಹೋಗಿರುವಂಥ ಒಂದು ಪ್ರಕರಣ ದಾಖಲಾಗಿದೆ. ಈಗಾಗಲೇ ನಾವು 2 ತಂಡಗಳನ್ನು ರಚನೆ ಮಾಡಿದ್ದೇವೆ. ಈ ವಿಶೇಷ ಈ ಪ್ರಕರಣ ತನಿಖೆಗೋಸ್ಕರನೇ ಅಂತೇಳಿ 2 ತಂಡ ರಚನೆ ಮಾಡಿದ್ದೇವೆ. ಅವರು ಎಲ್ಲ ರೀತಿಯ ವಿವರಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ಟೆಕ್ನಿಕಲ್ ಡಾಟಾ ಇರ್ಬೋದು, CCTV ಫುಟೇಜ್ ಇರ್ಬೋದು, ಕಾಲ್ ಡೀಟೇಲ್ಸ್ ಇರ್ಬೋದು, ಟವರ್ ಡಂಪ್ ಇರ್ಬೋದು, ಎಲ್ಲ ತಗೋತಾ ಇದ್ದೀವಿ. ನಾವು ಸದ್ಯದಲ್ಲೇ ಡಿಟೆಕ್ಟ್ ಮಾಡ್ತೀವಿ ಅನ್ನೋ ಥರ ನಮ್ಗೆ ಅನ್ನಿಸ್ತಾ ಇದೆ. ಮಾಡ್ತೀವಿ. ಆ ಬ್ಯಾಂಕ್ನಲ್ಲಿ CCTV ಕೇವಲ ಬಿಲ್ಡಿಂಗ್ ಒಳಗಡೆ ಮಾತ್ರ ಸಿಕ್ಕಿದೆ ನಮಗೆ. ಅದ ಹತ್ತಿರದಲ್ಲೇ ಇದ್ದ ಅಂಗಡಿಗಳು, ಇನ್ನೂ ಯಾವುದ್ಯಾವುದು CCTVಗಳಿದೆ ಎಲ್ಲದನ್ನು ಕೂಡ ವೆರಿಫೈ ಮಾಡ್ತಾ ಇದ್ದೇವೆ. ಚೆಕ್ ಮಾಡ್ತೇವೆ, ನಾವು ಮಾಡ್ತೇವೆ. ಒಳ್ಳೆ ಸುದ್ದಿಗಾಗಿ ನೋಡ್ತಾ ಇರ್ರಿ A9 ನ್ಯೂಸ್ ಬಿಜಾಪುರ್.